श्रीराम समर्थ चिदंबर नमस्तेस्तु चिंतितार्थ प्रदायिने औदुंबर सदावास चिदंबर नमोस्तुते। सद्गुरु श्री चिदंबरेश्वर महाराज की जय। संत श्रेष्ठ दास राजा राम महाराज की जय। जय जय रघुवीर समर्थ। निजात्म बोध प्रकरण 6 गुरु आज्ञा निर्धार मन विवरणन संपुट 19 बालक बोबड़े बोलतसे तेणे माउलीसी आनंद होतसे मजलागी बोलवो नितैसे हर्ष होतसे सद्गुरुसी मगु तोदल नुडी नुडियुवदु अदरिंद ताईगे आनंदवागुवदु ಅದರಂತೆ ನನ್ನನ್ನು ಕರೆಯುವುದರಿಂದ ಅದು ಸದ್ಗುರುಗಳಿಗೆ ಹರುಷವನ್ನುಂಟು ಮಾಡುವುದು. ಮಗನು ತೊದಲು ನುಡಿದರೆ ತಂದೆ ತಾಯಿ ಸಂತೋಷ ಪಡುವರು, ಅದರಲ್ಲಿಯೂ ತಾಯಿಗಂತೂ ವಿಶೇಷ ಆನಂದವಾಗುವುದು. ಅತ್ಯಂತ ಅದೇ ರೀತಿಯಾಗಿ ನಿನ್ನ ನಿಮಿತ್ತವಾಗಿ ಅವನು ನನ್ನನ್ನು ಮಾತನಾಡುವಂತೆ ಮಾಡಿದನು. ನನ್ನ ಈ ಮಾತಿನಿಂದ ಅವರಿಗೆ ಹೆಚ್ಚು ಆನಂದವಾಗುವುದು. ಇದಕ್ಕೆ ಸದ್ಗುರುಗಳ ನಿರಪೇಕ್ಷ ಶುದ್ಧ ಪ್ರೇಮವೆನ್ನುತ್ತಾರೆ. ಮಾತೆ ಚಿ ಉಪಮಾ ದೇತಾ ಜರಿ ದೇಹೀನ ಸಾಜೆ ಕವಣೆ ಪರಿ ಮಾತಾ ದುಃಖ ದೂರಿನ ಕರಿ ತೈಸಿ ನಮೇ ಪರಿ ಸದ್ಗುರು ಚಿ. ಮಾತೆ ಉಪಮೆ ಕೊಡುತ್ತಾರೇನೋ ನಿಜವಾಗಿ ಅದು ಹೊಂದುವುದಿಲ್ಲ ಸಂಪೂರ್ಣ ಯಾವುದೇ ರೀತಿಯಾಗಿ. ತಾಯಿ ದುಃಖ ದೂರ ಮಾಡುವುದಿಲ್ಲ ಸಂಪೂರ್ಣವಾಗಿ, ಆದರೆ ಸದ್ಗುರುಗಳದ್ದು ಹಾಗೆ ಆಗುವುದಿಲ್ಲ. ಮಾತೆಯ ಉಪಮೆ ಸದ್ಗುರುಗಳಿಗೆ ಕಡಿಮೆಯಾಗುತ್ತದೆ, ಅದು ಯಾವುದೇ ದೃಷ್ಟಿಯಿಂದ ಯೋಗ್ಯವಾಗಿರುವುದಿಲ್ಲ. ಕಾರಣವೇನೆಂದರೆ ತಾಯಿಯು ಜನ್ಮ ಕೊಡುತ್ತಾಳೆ, ಅದರಿಂದ ಜೀವನದಲ್ಲಿ ದುಃಖ ಪ್ರಾಪ್ತಿಯಾಗುತ್ತದೆ. ತಾಯಿಯು ದುಃಖದ ಕಾರಣವನ್ನು ದೂರಗೊಳಿಸುವುದಿಲ್ಲ, ಆದರೆ ಸದ್ಗುರು ಮಾತೆಯು ಎಲ್ಲ ದುಃಖಗಳನ್ನು ಕಾರಣ ಸಹಿತ ನಿವೃತ್ತಗೊಳಿಸುತ್ತಾಳೆ. ಈ ಸಾಮರ್ಥ್ಯವು ತಾಯಿಯಲ್ಲಿ ಇರುವುದಿಲ್ಲ. ಮಾತಾ ಪಿತಾ ಹೇ ದೋಘೇ ಜನ ಸಂಸಾರ ಮೂಲ ದುಃಖಾಸಿ ಕಾರಣ ಸದ್ಗುರು ಚುಕವಿ ಜನ್ಮ ಮರಣ ಉಪಮಾ ಜಾಣನ ಸಾಜೇ. ಮಾತಾ ಪಿತಾ ಇವರಿಬ್ಬರು ಸಂಸಾರದ ಮೂಲ ದುಃಖದ ಕಾರಣರಾಗಿರುವರು. ಸದ್ಗುರುಗಳು ಜನ್ಮ ಮರಣ ತಪ್ಪಿಸುವರು, ಬೇರೆ ಉಪಮೆ ಸರಿಯಾಗುವುದಿಲ್ಲ. ತಂದೆ ತಾಯಿ ಮಗನ ಸುಖಕ್ಕಾಗಿ ದಡಪಡಿಸುತ್ತಾರೆ, ಆದರೆ ಜನ್ಮವು ಸಂಸಾರ ದುಃಖದ ಮೂಲವೆಂದು ಸಂತರು ಶಾಸ್ತ್ರಗಳು ಹೇಳುತ್ತಾರೆ. ತಂದೆ ತಾಯಿಯು ದುಃಖವನ್ನು ಎದುರುಗೊಳ್ಳುತ್ತಾರೆ. ಸದ್ಗುರುಗಳೊಬ್ಬರೇ ಸಂಸಾರವು ಅಶಾಶ್ವತವೆಂಬುದನ್ನು ತೋರಿಸಿಕೊಡುತ್ತಾರೆ ಹಾಗೂ ಜನ್ಮ ಮರಣದ ಚಕ್ರ ತಪ್ಪಿಸುತ್ತಾರೆ. ಆದ್ದರಿಂದ ಆ ಉಪಮೆಯೂ ಕೂಡ ಯೋಗ್ಯವಾಗಿರುವುದಿಲ್ಲ. ಸದ್ಗುರು ಶ್ರೀ ಚಿದಂಬರೇಶ್ವರ ಮಹಾರಾಜ ಕೀ ಜಯ. ಸಂತ ಶ್ರೇಷ್ಠ ದಾಸರಾಜಾರಾಮ್ ಮಹಾರಾಜ ಕೀ ಜಯ. ಜಯ ಜಯ ರಘುವೀರ ಸಮರ್ಥ. ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ್. Mm-hmm.